ಭಕ್ತಾದಿಗಳೇ, ನಮ್ಮ ಭಾರತ ಕೃಷಿ ಪ್ರಧಾನ ದೇಶ. ಕೃಷಿ ಇಲ್ಲಿನ ಮುಖ್ಯವಾದ ವ್ಯವಸಾಯ. ರೈತರೇ ಅದರ ಜೀವಾಳ. ಬದಲಾಗುತ್ತಿರುವ ಜೀವನ ಶೈಲಿ, ವಿಚಾರ, ಆಚರಣೆಗಳ ನಡುವೆ ರೈತರು ಅನೇಕ ತೊಂದರೆಗಳನ್ನು ಎದುರಿಸುತ್ತಿದ್ದಾರೆ. ಮುಖ್ಯವಾಗಿ ಬೆಳೆದಂಥ ಬೆಳೆಗಳಿಗೆ ಮಾರುಕಟ್ಟೆಗಳಲ್ಲಿ ಸರಿಯಾದ ಬೆಲೆ ಸಿಗದೇ ಇರುವುದು, ಸರಿಯಾದ ಸಮಯಕ್ಕೆ ಮಳೆ ಬಾರದೇ ಇರುವುದು ಅಥವಾ ಅತಿಯಾಗಿ ಮಳೆಯಾಗುವುದು, ರೈತ ಕೂಲಿಕಾರರು ಸಿಗದೇ ಇರುವುದು, ಈ ತರಹದ ಹಲವಾರು ತೊಂದರೆಗಳಿಂದ ಯುವ ಸಮುದಾಯ ಕೃಷಿಯಿಂದ ದೂರವಾಗುತ್ತಿದ್ದು, ಇದೇ ಪರಿಸ್ಥಿತಿ ಮುಂದುವರೆದರೆ ದೇಶದಲ್ಲಿ ಆಹಾರದ ಕೊರತೆಯಾಗಿ ಜನ ಹಸಿವಿನಿಂದ ಬಳಲಬಹುದು. ಇದನ್ನು ತಪ್ಪಿಸಲು ಚುನಾಯಿತ ಸರ್ಕಾರಗಳು ರೈತರಿಗೆ ಪ್ರೋತ್ಸಾಹದಾಯಕ ದೀರ್ಘಕಾಲೀನ ಯೋಜನೆಗಳನ್ನು ರೂಪಿಸಿ ಆ ಮೂಲಕ ಕೃಷಿಯಿಂದ ದೂರವಾಗುತ್ತಿರುವ ರೈತ ಸಮುದಾಯವನ್ನು ಕೃಷಿಯತ್ತ ಆಕರ್ಷಿಸುವುದು ಸರ್ಕಾರಗಳು ಹಾಗೂ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಶಿವು, ಓ ಶಿವು, ಎಲ್ಲಿದಿ? ಬಾ ಇಲ್ಲೇ. ಅವ್ವ, ನಾ ಇಲ್ಲೇ ಅದೇನಿ. ಯಾಕರ ಕಟ್ಟಿ? ಶಿವು, ನಿಮ್ಮಪ್ಪ ದೊಡ್ಡ ನಸಿಕ್ನಾಗ ಹೊಲಕ್ ಹೋಗ್ಯಾರ. ನಾನು ಅಡಿಗೆ ಎಲ್ಲ ಮಾಡೇನಿ. ನಡಿ, ಬುತ್ತಿ ಕಟ್ಕೊಂಡು ಹೊಲಕ್ ಹೋಗುನು. ಹೊಲದಾಗ ಕೆಲಸ ಬಾಳ ಐತಿ. ಮ್ಯಾಲಿನ ಮನಿ ಮಲ್ಲವ್ ಹೇಳೇನಿ, ಕೆಳಗಿನ ಮನಿ ಕಲ್ಲವಗೂ ಹೇಳೇನಿ. ಅವ್ರಕ್ಕಿಂತ ಮೊದ್ಲ ನಾವು ಹೊಲಕ್ ಹೋಗುನ. ನಿಮ್ಮಪ್ಪ ಹಸ್ಕೊಂಡಿರ್ತಾರ ಶಿವು? ಅವ್ವ, ನಿನ್ನೆರ ನನ್ನ ಪರೀಕ್ಷೆ ಮುಗಿದಾವ. ನನಗೂ ಬಹಳ ಬೇಸರ ಆಗೈತಿ. ನಾನು ಧಾರವಾಡಕ್ಕೆ ಹೋಗ್ಬೇಕ. ನೀನ ರೊಟ್ಟಿ ಕಟ್ಕೊಂಡು ಹೊಲಕ್ಕೆ ಹೋಗು. ಏ ಶಿವು, ಧಾರವಾಡಕ್ಕ ಇನ್ನೊಂದ್ ದಿನ ಹೋಗಾಕ್ ಬರ್ತೈತಿ. ಈಗ ಹೊಲದಾಗ ಹಂಗಾಮ ಬಾಳ ಚಲೋ ಐತಿ. ಭತ್ತ ನಾಟಿ ಮಾಡ್ಬೇಕ. ನಡಿ, ಹೊಲಕ್ ಹೋಗುನು. ನಡಿ ಅಯ್ಯಪ್ಪ. ಯವ್ವ, ನಾನು ಡಿಗ್ರಿ ಸಾಲಿ ಕಲ್ತಾನಿ. ನನಗ ಒಕ್ಕಲ್ತನ ಮಾಡಕ ಮನಸ್ಸಿಲ್ಲ. ನಾ ಎಲ್ಲರ ಕಂಪ್ನಿಗೆ ಕೆಲ್ಸಕ್ಕೆ ಹೊಟ್ಟೇನಿ. ಏ ಶಿವು, ಇವತ್ತ ಹಿಂಗೇಕ್ ಮಾತಾಡಕತ್ತಿ ನೀನ? ನಾವ 4-6 ಮಂದಿಗೆ ಕೆಲಸ ಕೊಡು ಹೋಗದೇವಿ. ನೀ ಇನ್ನೊಬ್ರ ಕೈಯಾಗ ಕೆಲ್ಸಕ್ಕೆ ಹೋಗ್ತೇನಂತೀಯಲ್ಲ? ಯವ್ವ, ನಾನು ಬಾಳ ಸಾಲಿ ಕಲ್ತಾನಿ. ಈಗ ಹೊಲಕ್ ಹೋಗಿ ಮಣ್ಣು, ನೀರು, ಗೊಬ್ಬರ, ಕಳೆ, ಆಕಳಿಗೆ ಹುಲ್ಲು ಹಾಕು, ಎತ್ತಿಗೆ ಮೇವು ಹಾಕು. ಮಳೆ ಬಂದ್ರು ಚಿಂತೆ ಮಾಡು, ಮಳೆ ಬರ್ದಿದ್ರು ಚಿಂತೆ ಮಾಡುದು. ಇದನ್ನೆಲ್ಲಾ ನೋಡಿ ನನಗ ಸಾಕಾಗಿ ಹೋಗೈತಿ. ನಾ ಹೊಲಕ್ಕೂ ಬರುವುದಿಲ್ಲ, ಒಕ್ಕಲ್ತನೂ ಮಾಡುವುದಿಲ್ಲ. ಏ, ನಿನಗ ಸಾಲಿ ಕಲ್ಸಿದ್ದು ವ್ಯವಹಾರ ಜ್ಞಾನ ಬರ್ಲಿ ಅಂತ. ಶಿವು, ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಮೇಲು. ನೀನು ನಮಗ ಒಬ್ಬನ ಗಂಡ ಮಗ. ನಿಮ್ಮಪ್ಪ ಹಗಲು ರಾತ್ರಿ ಎನದ ಹೊಲದಾಗ ದುಡಿತಾನ. ನಾನು ಅವನ ಕೈಯಾಗ ನೆರವು ಹಾಕೇನಿ. 8 ಎಕರೆ ಹೊಲ, ಬೋರು, ಎತ್ತು, ಆಕಳ ಇವೆಲ್ಲ ಅದಾವ. ಈಗ ನಮಗೂ ವಯಸ್ಸಾತ. ಇದೆಲ್ಲ ನೀನ ನೋಡ್ಕೋಬೇಕಲ್ಲೇನ? ಯವ್ವ, ನಿಮ್ಮ ಕಾಲನ ಬೇರೆ, ನಮ್ಮ ಕಾಲನ ಬೇರೆ. ಈಗ ಒಕ್ಕಲ್ತನ ಮಾಡೋರಿಗೆ ಬೆಲೆ ಇಲ್ಲ. ಹೆಂಗೂ ನಮ್ಮ ಹೊಲ ಊರ್ ಮುಂದೆ ಐತಿ. ಅದನ್ನ ಪ್ಲಾಟ್ ಮಾಡಿ ಮಾರಿದ್ರೆ ಲಕ್ಷಗಟ್ಟಲೆ ರೊಕ್ಕ ಬರ್ತಾವ. ಅದರಿಂದ ಒಂದು ಬಂಗ್ಲೆ ಕಟ್ಟಿಸಿ ಬೈಕು, ಕಾರು ತಗೊಂಡ ಉಳಿದ ರೊಕ್ಕದಾಗ ಏನಾರ ಒಂದು ವ್ಯವಹಾರ ಮಾಡ್ಕೊಂತ ಹೋದ್ರಾತು. ಬಾಯಿ ಬಿಗಿ ಹಿಡಿದು ಮಾತಾಡ. ನಮ್ಮ ಕಾಲನ ಬೇರೆ, ನಿಮ್ಮ ಕಾಲನ ಬೇರೆ ಅಂತೀಯಲ್ಲ. ಸೂರ್ಯ ಬದಲಾಗಿಲ್ಲ, ಚಂದ್ರ ಬದಲಾಗಿಲ್ಲ, ಮನುಷ್ಯ ಮಾತ್ರ ಬದಲಾಗ್ಯಾನ. ನಿನ್ನಂಗ ಎಲ್ಲಾರು ಬಂಗ್ಲೆ, ಕಾರು ಅಂತ ಹೊಲನ ಮಾಡ್ಕೊಂತ ಹೋದ್ರೆ ಎಲ್ಲಾ ಜನ ಉಪವಾಸ ಬೀಳ್ಬೇಕಾಕೇತೋ ಶಿವು? ಯವ್ವ, ಎಲ್ಲಾ ಜನ ಉಪವಾಸ ಬೀಳ್ತಾರಂತೀಯಲ್ಲ. ಎಲ್ಲಾರ್ದು ನಾವೇನಾರ ಗುತ್ತಿಗೆ ತಗೊಂಡೇವಿ? ನಮ್ ಕಷ್ಟ ಸುಖ ಯಾರಾದ್ರೂ ಬಂದು ಕೇಳ್ತಾರೇನು? ಯಪ್ಪ, ನಮ್ ಕಷ್ಟ ಸುಖ ಕೇಳಾಕ ಮ್ಯಾಲ ಭಗವಂತ ಅದಾನ. ಶಿವು, ಒಂದ್ ಮಾತು ಹೇಳ್ತೀನಿ ಕೇಳ. ಒಕ್ಕಲಿಗ ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕತೈತಿ ಅಂತ ಸುಮ್ಮನೆ ಹೇಳಿಲ್ಲ. ಈ ಭೂಮಿ ಮ್ಯಾಲಿನ ಪ್ರಾಣಿ, ಪಕ್ಷಿ, ಮನುಷ್ಯ ಎಲ್ರೂ ನಮ್ಮ ರೈತರನ್ನ ಅವಲಂಬನೆ ಆಗ್ಯಾರ. ನೀನು ವಿದ್ಯಾವಂತ ಅದಿ. ಒಳ್ಳೆ ಮನಸ್ಸಿನಿಂದ ಆ ಭೂಮಿ ತಾಯಿ ಸೇವಾ ಮಾಡಿದ್ರ ಆ ತಾಯಿ ನಮಗ ಎಂದೂ ಕೈ ಬಿಡುದಿಲ್ಲ. ನಡಿ, ಹೊಲಕ್ ಹೋಗುನು. ಯವ್ವ, ಹೌದು, ನೀ ಇಷ್ಟೆಲ್ಲ ಹೇಳ್ತೀಯಲ್ಲ, ಇದನ್ನೆಲ್ಲ ನೀ ಎಲ್ಲಿ ತಿಳ್ಕೊಂಡಿ? ನೀನು ಸಾಲಿನೂ ಬಾಳ್ ಕಲ್ತಿಲ್ಲ,
ಇಷ್ಟೆಲ್ಲ ನಿನಗೆ ಹೆಂಗ್ ತಿಳುವಳಿಕೆ ಬಂತು? ಯಪ್ಪ, ತಿಳುವಳಿಕೆಗೆ ಬಾಳ ಸಾಲಿ ಕಲಿಬೇಕಂತ ಏನಿಲ್ಲ, ಜೀವನದ ಅನುಭವ ಎಲ್ಲಾನು ಕಲಿಸ್ತೈತಿ. ಶಿವು, ತಾ ಕಷ್ಟಪಟ್ಟು ಜಗಕ್ಕೆಲ್ಲ ಅನ್ನ ಹಾಕೋ ನಿಸ್ವಾರ್ಥದ ಬದುಕು ರೈತಂದ. ಅಂತ ರೈತನ್ ಕೂಡ ಜೀವನ ಮಾಡೇನೋ ಶಿವು. ಇದ ನಾನ್ ನಿನಗೆ ಹೇಳೋ ನಿಜವಾದ ಪಾಠ. ಯವ್ವ, ನೀನು ಇಷ್ಟು ತಿಳ್ಕೊಂಡಿ ಅಂತ ನನಗ್ ಗೊತ್ತಿರ್ಲಿಲ್ಲ. ನಿಮ್ಮ ಮನಸ್ಸಿಗೆ ನಾನು ಬಾಳ ನೋವು ಮಾಡೀನಿ, ನನ್ನ ಕ್ಷಮಾ ಮಾಡ. ಇನ್ನು ಮುಂದೆ ನಾನು ನಮ್ಮಪ್ಪನ ಹೆಗಲಿಗೆ ಹೆಗಲ ಕೊಟ್ಟು ಒಕ್ಕಲತನ ಮಾಡ್ತೇನೆ. ಒಬ್ಬ ಪ್ರಗತಿಪರ ರೈತಾಗಿ ಸಾಧಿಸಿ ತೋರಿಸ್ತೇನೆ. ಶಿವು, ನೀನ ನಿಮ್ಮ ಅಪ್ಪನ ಹೆಗಲಿಗೆ ಹೆಗಲ್ ಕೊಟ್ಟು ಒಕ್ಕಲ್ತನ ಮಾಡ್ತೀನಿ ಅಂತ ಹೇಳಿದಿಲ್ಲ, ನನಗ ಹಾಲು ಕುಡ್ದ ಸಂತೋಷ ಆತ. ನಡಿ ಹೊಲಕ್ಕೆ ಹೋಗುನು, ನಿಮ್ಮ ಅಪ್ಪಂಗ ಎಲ್ಲಾ ವಿಷಯನೂ ಹೇಳುನು, ಅವರು ಬಹಳ ಖುಷಿ ಪಡ್ತಾರೆ. ಅವ್ವ, ನಡಿ ಹೊಲಕ್ಕ ಹೋಗ್ಯಾ ಬಿಡುನ, ಅಪ್ಪನು ಬಾಳ್ ಹಸ್ಕೊಂಡಿರ್ತಾನ. ಅವ್ವ, ಹೊಲ ಬಂದ ಬಿಡ್ತ, ಅಪ್ಪನ್ ಕರೆದ ಊಟಕ್ಕೆ ಕೊಡ. ರೀ, ರೀ, ಬರ್ರಿ, ಊಟ ಮಾಡಿ ಬರ್ರಿ. ನಿಮ್ ಜೊತೆ ನಿಮ್ ಮಗ ಕೈ ಜೋಡ್ಸಕ್ ಬಂದಾನ. ಬರ್ರಿ, ಊಟ ಮಾಡಿ ಇಬ್ರು ಸೇರಿ ಕೆಲಸ ಮಾಡುವಂತ್ರಿ. ಬರ್ರಿ. ಅವ್ವ, ಅಪ್ಪ ಏನು ಕೈ ಮಾಡಾಕತ್ತಾನ, ಯಾಕೆ ಊಟಕ್ಕೆ ಬರವಲ್ಲ? ನೋಡ್ ಶಿವು, ನಿಮ್ಮಪ್ಪ ಮಗ ತನ್ನ ಜೊತೆ ಒಕ್ಕಲ್ತನ ಮಾಡ್ತಾನ ಅನ್ನೋ ಮಾತು ಕೇಳಿ ಖುಷಿಯಿಂದ ಹಸಿವೆಲ್ಲ ಮರೆತು ಹೆಂಗ ಭತ್ತ ನಾಟಿ ಮಾಡಕತ್ತಾನ ನೋಡಲಿ. ಯಾರು ಅರಿಯದ ನೀರಿಲ್ಲ ಯೋಗಿಯ ಲೋಕಕ್ಕೆ ಅನ್ನವ ಜೀಯುವನು. ಹೆಸರನ್ನು ಬಯಸದೆ ಹರಿಸುತ್ತ ಕೆಲಸದೆ ದುಡಿವನು ಪೂರ್ವಗಾಶಿಸವೇ. ನೇಗಿಲ ಕುಲದೊಳಗಡಗಿದೆ ಕರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿ. ನಿಮ್ಮಂತ ತಂದೆ ತಾಯಿ ಪಡ್ಯಾಕ ನಾ ಪುಣ್ಯ ಮಾಡೇನಿ ಯವ್ವ, ಪುಣ್ಯ ಮಾಡೇನಿ. ಎಲ್ಲ ಭಗವಂತನ ಆಶೀರ್ವಾದ ಶಿವು. ಎಲ್ಲರೂ ಸೇರಿ ಆ ಭಗವಂತನ ಸ್ಮರಣೆ ಮಾಡೋಣ. ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ